ఎదురుబడితే సావుకైనా సొంత తారగడగది. ప్రాణమైనా బంధువుకైనా దానికి వాంఛనైతుంది. ఇంటి పెట్టి అల్లూరు సాగింది గోదావరి. నా అన్న ఒకే ఒక్క పేరు ఈ సముద్రం సారాన్ని మిత్రుమే ఎక్కువ చూసుండాలి. అందుకే దాన్ని ఎర్ర సముద్రం అంటారు. ಕರು ನೋಡು ನೋಯಕರ ಕುಲ ಚರಿತೆ ನೋಡುತ್ತಿದೆ ನೀ ನೋಡು ಕಣ್ಣ ಮುಂದೆ. ಈ ಮಣ್ಣ ಮೆಚ್ಚಿರುವ ಪೊಳ್ಳೆಗಾರರು, ಈ ನಾಡು ಕಟ್ಟಿರುವ ಪೊಳ್ಳೆಗಾರರು. ಶೋಕದಲ್ಲಿ ವಾಲ್ಮೀಕಿ ಕಣ್ಣಪ್ಪ. ರಸ ತುಂಬಿದ ಮಾವಿನ ಹಣ್ಣಿನಂತೆ ಸುಂದರವಾಗಿ ಹೊಳೆಯುವನು ಈ ಸೌಂದರ್ಯದ ರಾಣಿಗಾಗಿ ನಾನು ಜೋತಕ ಪಕ್ಷಿಯಂತೆ ಕಾದೆ. ತಾನಾಗಿ ಈ ರಚಿಕನ ಬಲೆಗೆ ಬೀಳು ಸಿದ್ಧವಾಗಿ ನಿಂತಿದ್ದಾಳೆ ಈ ಗಣತಿಯ ರೂಪದ ನೋಡಿ. ಇಂದು ಈ ಕರಿನಾಗನ ಕೋಮದ ಹೊಲಿಗೆ ಈ ರಚಿಕನ ಬಲೆಗೆ ಬೀಳಲು ಸಿದ್ಧವಾಗಿ ನಿಂತಿದ್ದಾಳೆ ಈ ಗಣತಿಯ ರೂಪದ ನೋಡಿ. ಹಲೋ ನಿಹರಿಕ, ಈ ಮನ್ಮಥ ರೋಜನಿಗೆ ನಿನ್ನ ಸುಪಾದ ಮುಖ ದರ್ಶನ ತೋರುವೆಯ. ಯಾರು ನೀವು? ದುರ್ಗಾ ಮಾತೆಯ ಗರ್ಭಗುಡಿಯಲ್ಲಿ ನಿಂತು ಹೆಣ್ಣಿನ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡುತ್ತಿರುವ ನ್ಯಾಯ ಎಂಬುದು ನನಗೆ ಗೊತ್ತಾಗ್ಲಿಲ್ಲ. ಈ ಗಂಡುಗಳೆಯನ್ನು ಯಾರು ಎಂದು ಕೇಳುವ ನನ್ನ ಹೆಸರಲ್ಲಿ ನನ್ನ ಇತಿಹಾಸವನ್ನು ತಿಳಿಸುತ್ತೇನೆ ಕೇಳ. ನನ್ನ ಹೆಸರು ಕೇಳಿದರೆ ಈ ಭೂಮಂಡಲದಲ್ಲಿ ನೆಲೆಸಿರುವ ಭೂಧರ್ಮಗಳ ಬೆಳೆಸಿ ಅವಲಂಬಿಕೆಯಂತೆ ಬೆಂಕಿಯನ್ನೇ ಹೊಗಳುತ್ತಾರೆ. ಆ ಮೋಡಗಳು ಕಗ್ಗಪ್ಪಿನಲ್ಲಿ ವಿಷ ತುಂಬಿದ ವಿಷ ಸರ್ಪಗಳು ಬೆಳಕಾಗ ಹರಿಯದೆ ಉರಿಯತವನ್ನು ಸೇರಿಕೊಳ್ಳುತ್ತವೆ. ಹುಲಿ ಸಿಂಹ ಶೋಧಗಳು ಗುಡಿ ಗುಡಿ ಸಂಹಾರಗಳು ಸೇರಿಕೊಳ್ಳುತ್ತವೆ. ಈ ಗಂಡುಗಳನ್ನು ಮಟ್ಟ ಹಾಕುವ ಗಂಡು ಈ ಭರತ ಖಂಡದಲ್ಲಿ ಹುಟ್ಟಿಲ್ಲ, ಮುಂದೆ ಹುಟ್ಟುವುದು ಇಲ್ಲ. ಸಂಚು ಮಾಡಿದರೆ ಶಿವನಿಯ ಕೌರಸ್ಥಾನ, ಶ್ರೀಕೃಷ್ಣನ ಕಾರ್ಯ ಸಾಧಿಸುವ ಕಲೆಗಾರ. ಅಂದದ ಅರಮನೆಯಲ್ಲಿ ಸುಖದ ಹೊತ್ತಿಗೆಯಲ್ಲಿ ತೇಲುವ ಇಂದ್ರನರಸರಾದ ಮತ್ತಾರು ಇಂದ್ರ ಸುತ್ತುವ ತಾರು ಹಳ್ಳಿಗಳಿಗೆ ತಿಳಿಸಿದ್ದಾರ. 100 ಕೋಟಿಯ ಒಡೆಯ ಅಡಿಯಿಂದ ಪಡೆಯವರೆಗೂ ಬಂಗಾರವನ್ನೇ ಹಾಕಿಕೊಂಡು ಮೆರೆಯುತ್ತಿರುವ ಬಂಗಾರಯ್ಯ ವಂಶದಲ್ಲಿ ಹುಟ್ಟಿದ ಬಂಗಾರದ ಒಡೆಯ
ತಂಗಾಳಿಯಲ್ಲಿ ಬೆಂಕಿ ಎಂಬ ಬಿರುಗಾಳಿಯಲ್ಲಿ ಎದುರಿಸುವ ಸೂರ್ಯೋದಯದ ಪುತ್ರ ದಿನ ಬೆಳಬಹುದರೇನು 100 ನದಿಗಳು ಸಮುದ್ರ ಸೇರಬೇಕು. ಅಂತ ಸಮುದ್ರ ಅಲೆಗೆ ಎದುರಾಗಿ ಈಜುವ ಈ ಸಮುದ್ರ ರಾಜನ ಹತ್ತಿರ ಪ್ರತಿದಿನ ಒಂದು ಹೆಣ್ಣು ಬರಲೇಬೇಕ. ಇದು ಈ ಕಾಮ ಸಮುದ್ರ ರಾಜನ ಲೀಲೆ. ಈಗ ಗೊತ್ತಾಯ್ತಲ್ಲ ಚಿನ್ನ, ನಾನು ಯಾರು ಎಂದು. ಓಹೋ, ಸಾವಿರಾರು ಹೆಸರು ಇಟ್ಕೊಂಡಿರೋ ನಿಮ್ಗೆ ನನ್ನ ಹತ್ರ ಬರಲು ಕಾರಣ ಕಾರಣ ಯಾವ ಹೆಣ್ಣಿನ ಹತ್ತಿರ ಸುಳಿಯಲಾರ ಈ ಕಾಮದ ಬಹುಪತ್ತೆ ರಂಬೆಯಂತ ಸೌಂದರ್ಯವನ್ನು ಒತ್ತರಿಂದ ನಿನ್ನ ಸೌಂದರ್ಯದಿಂದ ಬಂದಿರುವೆ. ಆ ಸುಂದರಿ ನನ್ನ ಆಸೆ ಪೂರೈಸು. ನೀಚ, ಕಂಡವರೊಡನೆ ಕಾಮದಾಹ ತೀರಿಸಿಕೊಳ್ಳಲು ನಾನೇನು ಬೀದಿ ಸೂಳೆ ಅಲ್ಲ. ನೋಡು, ನೀನು ಹಣ ಬಿಸಾಡಿ ಯಾವುದಾದರೂ ಸೂಳೆ ಹತ್ತಿರ ಹೋಗಿ ತೀರಿಸಿಕೋ ನಿನ್ನ ಕಾಮದಾಹವನ್ನು. ಕುಣಿದು ಬರುತ್ತಾಳೆ ಸೂಳೆ. ಆಸೆಗಾಗಿ ಕಾಮವಿಲ್ಲದಿದ್ದರೂ ಬರುತ್ತಾಳೆ ಸೂಳೆ. ಆದರೆ ನಿನ್ನ ಹತ್ತಿರ ಸಿಗುವ ಸುಖ ಅವಳಲ್ಲಿ ಉಂಟನೆ ಇಲ್ಲ. ಇಲ್ಲ, ಇಲ್ಲಿಯವರೆಗೂ ನನ್ನ ಕಾಮವಿನಿಂದ ಮೈವನವನ್ನು ಗೆದ್ದವರು ಯಾರೂ ಇಲ್ಲ. ಈ ದಿನ ನೀನು ಗೆದ್ದಿರೋ ಬಾಸುಂದರಿ ನನ್ನ ಆಸೆ ಪೂರೈಸುವ. ದೂರ ನಿಂತು ಮಾತನಾಡು ಕಾಮುಕ. ವಿನಯಾಗಿ ಹೇಳುತ್ತಿರುತ್ತೇನೆ, ಇಲ್ಲಿಂದ ಹೊರಟು ಹೋಗು. ನೋಡು, ಮೊದಲು ಹೆಣ್ಣಿಗೆ ಮರ್ಯಾದೆ ಕೊಟ್ಟು ಬಾಳುವುದನ್ನು ಕಲಿ. ಹೆಣ್ಣಿಗೆ ಮರ್ಯಾದೆ ಕೊಡದ ಗಂಡಸು ನನ್ನ ಪ್ರಕಾರ ಗಂಡಸೇ ಅಲ್ಲ. ಮೊದಲು ಹೆಣ್ಣಿಗೆ ಗೌರವ ಕೊಡುವುದನ್ನು ಕಲಿತುಕೋ. ಮರ್ಯಾದೆ ಒಂದ ಚಂದದ ಸೀರೆ ಕೊಲೆ ಬೆಂಕಿಸಿ ನಡೆಯುವ ನಮ್ಮ ಯೌವನದ ಅವರಿಗೆ ಮರ್ಯಾದೆ ಕೊಟ್ಟರೆ ಈ ಹಂಬುಲಿಯ ಮೀಸೆ ಹೊತ್ತ ಚೆಚ್ಚನೆಯ ಕಿಚ್ಚನ ವೀರಪ್ಪ ಅವ ಮನಗಡೆ ಅವ ಮನ ಈ ದಶರಥ ಮಹಾರಾಜ ಕಾಮದ ಬಿಲ್ಲನ್ನು ಉಡುವ ಮುನ್ನ ಕೋನನ ಆಸೆಯ ಬಯಕೆಗೆ ಮೋಹ ತುಂಬಿದ ನಿನ್ನ ಸೊಂಟದ ಮೇಲೆ ಕೈಯಾಡಿಸಿ ತಿಳಿಸಿಕೊಳ್ಳುತ್ತೇನೆ. ನನ್ನ ಕಾಮದಿಂದ ಕಾಮೋತ್ಸವನ್ನ ಕಾಮ ಪಿಶಾಚಿ, ಒಂಟಿ ಹೆಣ್ಣು ಸಿಕ್ಕಿದ್ದಾಳೆಂದು ಈ ರೀತಿ ಬಲತ್ಕರಿಸಲು ಬಂದಿರುವೆಲ್ಲ. ನಾಚಿಕೆ ಆಗಬೇಕು ನಿನ್ನ ಏಸು ಜನ್ಮಕ್ಕೆ. ಪ್ರಾಯದ ಹಣ್ಣಿನ ಪ್ರಾಯದ ಹೆಣ್ಣು ಸಿಕ್ಕರೆ ಮೋತಿಗೆ ಬಟ್ಟರೆ ನಮ್ಮಂತ ಕಾಮದಾಸನಿಗೆ ಸುಖ ಸಿಗುವುದು ಯಾವಾಗ ನಾಳೆ. ಈ ದಶರಥ ಮಹಾರಾಜನಿಗೆ ಕಾಮದ ಬಿಲ್ಲನ್ನು ನೋಡುವವನು ಹೋಗಿಕೊ. ಕಾಮ ಪಿಶಾಚಿ, ನೋಡು, ಸೌಂದರ್ಯ ಎನ್ನುವುದು ಹೆಣ್ಣಿಗೆ ದೇವರು ಕೊಟ್ಟಿರೋ ವರ. ಆ ಹೆಣ್ಣು ತಾನಾಗೆ ಒಲಿದು ಪ್ರೀತಿಸಿ ಆಲಂಗಿಸಿ ಅನುಭವಿಸಬೇಕೆ ಹೊರತು ನಿನ್ನಂತಹ ಬಲತ್ಕಾರದಿಂದಲವೋ ಮೂರ್ಖ. ನಿನ್ನ ಮುದ್ದ ತುಟಿಗಳಿಂದ ಈ ಜಗದಂತ ಮೂರ್ಖ ಎಂದು ಕರೆಯುತ್ತೇನೆ ನನ್ನ ಚಿನ್ನದ ಮನೆ. ಈ ಮೂರ್ಖನ ಬರ್ಬರ ಈಗ ನೋಡಿ, ಇಂದು ನಿನ್ನ ತುಂಬಿದ ಯೌವನದ ಸಾಗರದಲ್ಲಿ ಈ ಅಡಿ ನಿನ್ನ ರೂಪದ ಮೇಲಿರುವ ಬಯಕೆಗಳನ್ನೆಲ್ಲ ಕಳಿಸಿ ನಿನ್ನ ದೇಹದೊಂದಿಗೆ ನಾನು ಮನಸ್ಸೋರೆಯನ್ನು ಬಳಸದ ಹೋದರೆ ನನ್ನ ಹೆಸರು ಕಾಮವೇರಿನ ಕಾಮುಕ, ಕಲವೀರ ಕಲಪುರುಷ, ಕಲೆಗಾರ ಕಾಮ ಸಮುದ್ರ ರೋಚನೆಯಲ್ಲ. ದೂರ ನಿಂತು ಮಾತನಾಡೋ ಮಧಾಂಧ. ನೋಡು, ನೀನು ನುಡಿಸುವ ನಾಟ್ಯಕ್ಕೆ ನಾಟ್ಯವಾಡುವ ಮಯೂರಿಯು ನಾನಲ್ಲ. ನಿನ್ನಂತಹ 10 ಗುಂಡಿಗಳು ಬಂದರೂ ಅದನ್ನು ಆಸೆ ಪಡುವ ಹೆಣ್ಣು ನಾನಲ್ಲ. ನೋಡು, ಸುಮ್ಮನೆ ಇಲ್ಲಿಂದ ಹೊರಟು ಹೋದರೆ ಸರಿ. ಇಲ್ಲಿನ ಕಾಂಗ್ರೆ ಕಾಣೋ ಈ ಗರತಿಯ ಕೈಯಿಂದ ಬರೋಣ.
ಕೇವಲ ಒಂದು ಗರತಿಗೆ ಹೊಟ್ಟಿ ಮೇಲಿಂದ ಈ ಕಾಮ ಸಮುದ್ರನಿಗೆ ಮೊದಲ ನನ್ನ ಮರಣಕ್ಕೆ ಗುರಿಪಡಿಸಲು ನೀನೇನು ಆ ಮೈಸಾಸುರನನ್ನು ಮರ್ದನ ಮಾಡಿದ ಸಂಭವಿ ಅಲ್ಲ. ನೀನು ಒಂದು ನರ ಜಾತಿಗೆ ಸೇರಿದ ಜೋಡಗುಂಡಿಗೆಯನ್ನು ಆ ಬ್ರಹ್ಮನಿಂದ ಹೊರ ಪಡೆದು ಹೆಣ್ಣೆಂಬ ಮಾಯಾಜಾಲಕ್ಕೆ ಬಲಿಯಾಗುವ ಷಂಡ ನಾನಲ್ಲ. ನಿಮ್ಮ ಇತಿಹಾಸವನ್ನು ತಿಳಿಸುತ್ತೇನೆ, ಕಿವಿ ಕೊಟ್ಟು ಕೇಳಿ. ಬೆಂಕಿಗೆ ಆಹುತಿಯಾದರೆಂದ ಸುದ್ದಿಯನ್ನು ಕೇಳಿದ ಆ ದ್ರೌಪದಿ ಅವರ ಹೋದರೆ ಏನಾಯಿತು? ಅವರ ವಂಶಧಾರದ ಕರ್ಣನಿರುವರೆಲ್ಲ ಎಂದು ಕರ್ಣನ ಮೇಲೆ ಮನಸ್ಸು ಮಾಡಿದ ದ್ರೌಪದಿ ಆದರೆ ರಾವಣನ ಕೈಯಿಂದ ಕೈ ಮುಗಿಸಿಬಡಿಸಿ ಕರ್ಣನ ಮೇಲೆ ಮನಸ್ಸು ಮಾಡಿದ ದ್ರೌಪದಿ ಅವರ ಅಲ್ಲ ಕಡೆ ನಿಜವಾದ ಎಂದು ಹೇಳುತ್ತೇನೆ ಕೇಳಿ. ನನ್ನ ಗಂಡನ ಪ್ರಾಣ ಹೋದಾಗ ಯಮ ಧರ್ಮನಲ್ಲಿ ಕಡಿ ಬೇಡಿ ತನ್ನ ಗಂಡನ ಪ್ರಾಣ ಹೊರಲು ಪಡೆದಲ್ಲ ಸತಿ ಸಾವಿತ್ರಿ ಅವಳ ಕಡೆ ನಿಜವಾದ ಗಣತಿ ಗಣತಿಯ ಪಿಂಡದಲ್ಲಿ ಜನಿಸಿದ ಕೈಯಾಯಿ ನಿನ್ನನ್ನು ಅನುಭವಿಸಿದ ಮೇಲೆ ಅದೆಂತ ಗಣತಿಯ ಶಾಪವಾದರೂ ಅನುಭವಿಸಲು ಸದಾ ಸಿದ್ಧತೆ. ಈ ಕಾಮ ಸಮುದ್ರ ಈ ಸಮಾಜದ ವರದಿಯರ ನಾನೇ ಮಿಂಡ ಅರೆ ಬಾ
ನನಗಾಗಿಯೇ ನಿನ್ನಂತ ನಿನಗಾಗಿಯೇ ಈ ಜನ್ಮವ la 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 la